ನಮಸ್ಕಾರ ಸ್ನೇಹಿತರೆ, ಒಂದು ಬಾವಿ ಒಳಗಡೆ ಒಂದು ಹಾವು ಬಿದ್ದಾಗಿದೆ ಅಂತೇಳಿ ಫೋನ್ ಕಾಲ್ ಬರುತ್ತೆ. ಸ್ಥಳಕ್ಕೆ ಹೋಗಿ ನೋಡಿದಾಗ ಸುಮಾರು ಒಂದು 4-4.5 ಅಡಿ ಉದ್ದದ ಒಂದು ನಾಗರಹಾವು ಬಾವಿ ಒಳಗಡೆ ಬಿದ್ದೋಗಿರುತ್ತೆ. ಬಿದ್ದು ಸುಮಾರು ಒಂದು ವಾರನೇ ಆಗಿರುತ್ತೆ. ಆ ಬಾವಿಗೆ ಮೆಟ್ಲಿರೋದಿಲ್ಲ, ಆ ಕಂಬಿಗಳನ್ನೇ ಮೆಟ್ಲಾಗಿ ಮಾಡಿರ್ತಾರೆ. ಆ ಬಾವಿ ಒಳಗಡೆ ಇಳಿದು ನೋಡಿದಾಗ ಸುಮಾರು ಒಂದು ಹಾವು ಊಟ ಇಲ್ಲದೇ ಆಲ್ಮೋಸ್ಟ್ ಡಿಹೈಡ್ರೇಟ್ ಆಗಿರುತ್ತೆ. ಆ ಒಂದು ಹಾವನ್ನು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ಹತ್ತಿರದ ಬಿಡುಗಡೆ ಮಾಡಿ. ಪ್ರಶಾಂತ್ ಅದು ಬೇಡ, ಸ್ವಲ್ಪ ಕೇಳಕ್ ಹೋಗ್ಬಿಡಿ, ಹಂಗೆ ಮಾತಾಡಿದೆ ಅದೇ ಸದ್ಯಕ್ಕಿರಲ್ಲ. ಅದಕ್ಕೆ ದಗ್ಗರ అక్కడ ఇప్పుడు మన ముస్తులు వస్తా అక్కడ చేయండి, అక్కడ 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 చూడండి, అక్కడ వెళ్ళాను. ಹೇ ಮಿಸ್ ಲಸ್ಟ್ ಅಂತ
ಪುಣ್ಯ ಪಡೆದೇ ಬಿಟ್ಟಿದ್ದೀನಿ ನೀನು ಅಷ್ಟೇ. ಕಾಡೆಲ್ಲ ಒಡ್ಡಾಡ್ತ ತಿನ್ನೋದಕ್ಕೂ ಅದೆಲ್ಲ ಒಂದ್ ಇದ್ಕೊಂಡು ಬಂದದಷ್ಟೇ ಅದು. ಉಲ್ಟೆ ರಘುನ ಉಲ್ಟೆ ಏನ್ ಪಕ್ಕ ರಘುನ ಇಂಗೋಸ್ಟಪ್ ಇಂಗೋಸ್ಟಪ್ ಹಾಕೊಂಡೆ ಇಪ್ಪ ಎತ್ಕೊಂಡಿ ಬಿಡು. ಏ ಅದು ಅದು ನಾಗರವೇ ಅಲ್ಲ ನಾಗರಾಜ ನಾಗರ ನೀನೇನು ಧೈರ್ಯವಾಗಿ.